ಯಡಿಯೂರಪ್ಪನವರು ನೀವು ಸೇರಿದ್ರು ಕೂಡ 29%, ಬಟ್ ವೇರ್ ಆಸ್ ಕಾಂಗ್ರೆಸ್ 36. ದೆನ್ 2018 ನೋಡಿ, 2018 ಅಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ 36.35, ಕಾಂಗ್ರೆಸ್ಗೆ 13.14. ದಟ್ ಮೀನ್ಸ್ ಸಿದ್ದರಾಮಯ್ಯನವರು ಆಡಳಿತ ನಡೆಸಿ ಅಧಿಕಾರ ಕಳ್ಕೊಂಡಿದ್ರು ಕೂಡ 2.5% ವೋಟ್ ನಿಮ್ಗಿಂತ ಜಾಸ್ತಿ ಬಂತು. ಇಟ್ ಶೋಸ್ ದಾರ್ ದೇರ್ ಇಸ್ ನೋ ಎಂಟಿ ಎಂಕ್ಯುಂಬೆನ್ಸಿ ಆನ್ ದ ಸಿದ್ದರಾಮಯ್ಯ ಗೌರ್ಮೆಂಟ್. ನಾವು ಸ್ಥಾನ ಕಡಿಮೆ ಬಂದಿರ್ಬೋದು, ನೈಲ ಅಂತ ಹೇಳಲ್ಲ, ಬಟ್ ದೇರ್ ಇಸ್ ನೋ ಎಂಟಿ ಎಂಕ್ಯುಂಬೆನ್ಸಿ ಆನ್ ಸಿದ್ದರಾಮಯ್ಯ ಗೌರ್ಮೆಂಟ್. ಇನ್ನು ಕೊನೆಯದಾಗಿ 2023 ನಡೆದಾಗ ಕಾಂಗ್ರೆಸ್ ಗಾಟ್ 42.99, ಅಂದ್ರೆ ಆಲ್ಮೋಸ್ಟ್ 43%. ಬಿಜೆಪಿ ಬಂದಿದ್ದು 36, ಅಂದ್ರೆ ಹಿಂದಿನ ಚುನಾವಣೆಗಿಂತ 1.8% ಆರ್ ವಾಟ್ ಎವರ್ ದೇ ಲಾಸ್ಟ್. ಅಂದ್ರೆ ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಧ್ಯಕ್ಷ ಅಂದ್ರೆ, ಭಾರತೀಯ ಜನತಾ ಪಾರ್ಟಿಯವರು ಸುಮ್ಮನೆ ಅನಾವಶ್ಯಕವಾಗಿ ಕಾಂಗ್ರೆಸ್ ಪಾರ್ಟಿನ ಮುಳುಗೋಗಿದೆ, ಕಾಂಗ್ರೆಸ್ ಪಾರ್ಟಿ ಯಾರೂ ಇಲ್ಲ, ದೇಶದಲ್ಲಿ ವ್ಯಾನಿಶ್ ಆಗ್ತದೆ ಅಂತೇನು ಹೇಳ್ತಾರಲ್ಲ, ಅದು ನಿಮ್ಮ ಭ್ರಮೆ. ನೀವು ಹಿಂಗೆ ಇಟ್ಕೊಂಡು ರಾಜಕೀಯ ಮಾಡಿದ್ರೆ ನೀವು ಬರೋಲ್ಲ. ಯು ಹ್ಯಾವ್ ಟು ಮೇಕ್ ಎ ಡಿಫ್ರೆಂಟ್ ಸ್ಟ್ರಾಟಜಿ. ನಾನು ಲೋಕಸಭಾಗೆ ಹೋದಾಗ ಹೋಗ್ತೇನೆ, ಅಲ್ಲಿ ಹೇಳ್ತೀನಿ. ನೆಕ್ಸ್ಟ್ ಟೈಮ್ ನಾನು ಎಂ ಪಿಗೆ ಏನಾರ ಹೋದೆ ಅಂದ್ರೆ ಅಲ್ಲಿ ಹೇಳ್ತೇನೆ. ನಾನು ಯಾಕೆ ನಿಮ್ಗೆ ಹೇಳ್ತೇನೆ ಅಂದರೆ, ಸುಮ್ಮನೆ ಮಾತಾಡಬೇಡಿ. ಯು ಇಂಪ್ರೂವ್ ಯುವರ್ ಸ್ಟ್ರಾಟಜಿ. ನಿಮ್ಮ ಸ್ಟ್ರಾಟಜಿ ಇಂಪ್ರೂವ್ ಮಾಡ್ಕೊಳ್ಳಾರ್ದೇ ಸುಮ್ಮನೆ ನಮ್ಮನ್ನು ಬೈಕಂತ ಕುಂದ್ರೆ ನೀವು ಇನ್ನು ಮುಂದೆನೂ ಅಧಿಕಾರಕ್ಕೆ ಬರಲ್ಲ. ಇದು ಒಂದನೇದು. ಆಮೇಲೆ ಈಗ 135+1 136 ಸೀಟ್ ಬಂದಿದ್ದೇವೆ ನಾವು. ತೆಗೆದು ಬಿಡ್ತೇವೆ ಈ ಸರ್ಕಾರ ನವಂಬರ್ ಡಿಸೆಂಬರ್ದೊಳಗೆ ಅಂತ ಮೊನ್ನೆ ಪತ್ರಿಕೆಯಲ್ಲಿ ಓದಿದೆ. ಈ ಥರ ಈ ಸರ್ಕಾರ ತೆಗಿತೀನಿ, ಈ ಸರ್ಕಾರ ತೆಗಿತೀನಿ ಅಂದರೆ ಹೆಂಗೆ ಸಾಧ್ಯ ನಿಮಗೆ? ನಮ್ಮಲ್ಲಿ ಯಾರೂ ಮಾರಾಟಕ್ಕಿಲ್ಲ. ಯಾವುದೋ ಒಂದು ಸಂದರ್ಭದಲ್ಲಿ ಹೋಗಿರ್ಬೋದು ಯಾರೋ. ಎವ್ರಿಡೇ ಇಸ್ ನಾಟ್ ಸಂಡೇ ಆರ್ ಎವ್ರಿಡೇ ಇಸ್ ನಾಟ್ ಮಂಡೇ. ಅದಕ್ಕೆ ಯಾರೂ ಬರುವಂಥ ಪರಿಸ್ಥಿತಿಯಲ್ಲಿಲ್ಲ. ಆಮೇಲೆ ಸಂವಿಧಾನದ ಇದ್ರ ಪ್ರಕಾರ ನಿಮ್ಗೆ ಸಾಧ್ಯನೂ ಇಲ್ಲ. ಶೆಡ್ಯೂಲ್ 10 ಪ್ರಕಾರ ಇಟ್ ಈಸ್ ನಾಟ್ ಪಾಸಿಬಲ್. ನಿಮ್ಮ ಪಕ್ಷ ಒಡೆಯೋಕ್ಕೂ ಆಗಲ್ಲ, ಮೊದಲೇ ಮಾತು ನಮ್ಮವ್ರು ಬರೋಲ್ಲ. ಹೀಗಾಗಿ ನಿಮ್ಮದು ತಿರುಕನ ಕನಸು, ಇದು ಸಾಧ್ಯವಿಲ್ಲ. ಈ ಸರ್ಕಾರ ತೆಗೆದು ಮುಂದಿನ 5 ವರ್ಷ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಖಂಡಿತವಾಗಿರ್ತದೆ. ನಾವೇನ್ ಮಾತು ಕೊಟ್ಟಿದ್ದೇವೆ? ನಿಮಗೆ ಯಾಕೆ ಭಯ? ಅದು ನಿಮಗೆ ಭಯ ಕಾಡ್ತಾ ಇದೆ. ನಮ್ದೇನು ಅಭ್ಯಂತರ, ನಮ್ಮ ಪಾರ್ಟಿ ತೀರ್ಮಾನ ತಗೊಳ್ಳಿ. ಅಲ್ರಿ, ಡಿ ಕೆ ಶಿವಕುಮಾರ್ ಆಗೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಪಕ್ಷ ತೀರ್ಮಾನ ತಗೊಳ್ಳಿ ಅಂತ ಹೇಳಿದೆ. ನಾನು ಹೇಳಿದ್ದು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಈಗ ಏನಿದೆ, ನಮ್ದು 5 ವರ್ಷ ಕಾಂಗ್ರೆಸ್ ಸರ್ಕಾರ ಇರ್ತದೆ ಅನ್ನೋದನ್ನ ಹೇಳ್ತಾ ಇದ್ದೇನೆ. ಆಗ್ಲಿ. ಮತ್ತು ಅಧ್ಯಕ್ಷರೇ, ಈ ಎಲ್ಲ ಯಾವ್ದು ಖಾಲಿ ಇಲ್ವಲ್ಲ, ಈ ಎಲ್ಲ ನಿಮ್ಮ ಒಪ್ಪಂದ ಅಲ್ಲ ಹಿರಿಯ ಸದಸ್ಯರು, ನಾವು ನಿಮ್ಮನ್ ಮಂತ್ರಿಯಾಗಿ ನೋಡ್ಬೇಕಂತಿದೀವಿ. ನೀವ್ ಮಾಡ್ಲಿಲ್ಲ ಕುಮಾರಸ್ವಾಮಿ ಅವರೇ, ಅಲ್ಲ ತಾವು ಇಲ್ಲ, ಹೊಸದಾಗಿ ಅಜಿತ್ ಹುಟ್ಟಿ ಬಿಡ್ತಾರೆ. ರಾಯರೆಡ್ಡಿ ಅವರೇ, ಯಾ ಪವರ್ ಹುಟ್ಟಲ್ಲ ರಾಯರೆಡ್ಡಿ ಅವರೇ. ಅಲ್ಲಿಗೆ 5 ವರ್ಷ ನೀವು ಮಂತ್ರಿ ಆಗಲ್ಲ ಅನ್ನೋದು ಖಾತ್ರಿ ಆಯ್ತು. ಹೋಗ್ಲಿ, ಬೇಡ, ನನಗೆ ಮಂತ್ರಿ ಸ್ಥಾನ ಬೇಡ ಅಂತ ಹೇಳಿದೀನಿ. ಕೇಳಿ ಸಿದ್ದರಾಮಯ್ಯ, ಕೇಳಿ, ನಿಜವಾಗ್ಲೂ ನಾನು ಹೇಳ್ತೇನೆ, ನನ್ ಬೇಡ ಅಂತ ಹೇಳಿದ್ರೆ. ನಮ್ಮ ನಿರೀಕ್ಷೆ ಏನಿತ್ತು ಅಂತಂದ್ರೆ, ಕಳೆದ ಬಾರಿ ಹೈಯರ್ ಎಜುಕೇಶನ್ ಅಲ್ಲಿ ಒಳ್ಳೆ ಕೆಲಸ ಮಾಡಿದ್ರಿ, ಹಂಗೆ ಮತ್ತೆ 2ನೇ ಪಾರ್ಟಲ್ಲಿ ಮಿನಿಸ್ಟರ್ ಆಗ್ತೀರಿ ಅಂತ ನಿರೀಕ್ಷೆ ಇತ್ತು. ಥ್ಯಾಂಕ್ ಯು. ಅದು ಈಗ ನೀವೇ ಸ್ಪಷ್ಟ ಮಾಡ್ಕೊಂಡ್ಬಿಟ್ರಿ, ಇಲ್ಲ ನಾನು ಆಗಲ್ಲ ಅಂತ ಹೇಳ್ತಿದ್ದೀರಿ. ನಿಮ್ಗೆ ಧನ್ಯವಾದಗಳು. ಅದಕ್ಕೆ ಸ್ಪಷ್ಟ ಮಾಡ್ಬಿಡಿ ಅಷ್ಟೇ. ಸದಾಪ್ರಿಯ ವ್ಯಕ್ತಪಡಿಸಿದ್ದಕ್ಕೆ ನಾ ಧನ್ಯವಾದ ಅರ್ಪಿಸ್ತೇನೆ. ನನಗೆ ಮಂತ್ರಿ ಸ್ಥಾನ ಬೇಡ ಅಂತ ಹೇಳಿದ್ದೇನೆ ಬಿಡಿ, ಅದು ಬೇರೆ ಬೇರೆ ಕಾರಣಗಳಿರುತ್ತೆ. ಅದು ಯಾಕೆ ಈಗ ಅದು ಇಟ್ ಇಸ್ ಅವರ್ ಇಂಟರ್ನಲ್ ಪಾಲಿಟಿಕ್ಸ್. ನೀವು ಹೇಳಿದಕ್ಕೆ ಶಿವರಾಜರು ಬಹಳ ಖುಷಿಯಾಗಿರ್ಬೋದು. ಆಗ್ಲಿ ಬಿಡಿ, ತಂಗಡಿಗೆ 5 ವರ್ಷ ಇರಲಿ ಬಿಡಯ್ಯ. ಏ ತಂಗಡಿಗೆ, ನೀನೇ ಇರಯ್ಯ 5 ವರ್ಷ ನಡೆಯಕ್ಕೆ.